ಇವತ್ತು ನಮ್ಮ ನಂದಿನಿ ವತಿಯಿಂದ ಕನ್ನಡ ಚಲನಚಿತ್ರ ನಟರು ಡಾಕ್ಟರ್ ಶಿವರಾಜ್ ಕುಮಾರ್ ಅವರು, ನಾವು ಕಳೆದ 2 ತಿಂಗಳ ಹಿಂದೆ ನಾವು ಮನವಿ ಮಾಡಿದ್ವಿ. ಹಿಂದೆ ಡಾಕ್ಟರ್ ರಾಜ್ಕುಮಾರ್ ಅವರು ನಂದಿನಿ ರಾಯಭಾರಿಯಾಗಿ ರೈತರ ಪರವಾಗಿ ಫ್ರೀನಲ್ಲಿ ರಾಯಭಾರಿಯಾಗಿದ್ರು. ಅದಾದ್ಮೇಲೆ ದಿವಂಗತ ಪುನೀತ್ ರಾಜ್ಕುಮಾರ್ ಅವರಾಗಿದ್ರು. ಸೊ ನಾವು ಡಾಕ್ಟರ್ ರಾಜ್ಕುಮಾರ್ ಕುಟುಂಬದವರನ್ನೇ ನಂದಿನಿ ರಾಯಭಾರಿಯನ್ನು ಮಾಡಬೇಕಂತೇಳಿ ನಾವು ಡಾಕ್ಟರ್ ಶಿವರಾಜ್ ಕುಮಾರ್ ಅವರನ್ನ ನಾವು ಮನವಿ ಮಾಡಿಕೊಂಡಿದ್ವಿ. ನಮ್ಮ ಮನವಿಗೆ ಅವರು ಒಪ್ಪಿಕೊಂಡಿದ್ರು. ಇವತ್ತು ನಂದಿನಿ ಬ್ರಾಂಡ್ ರಾಯಭಾರಿಯಾಗಿ ಇವತ್ತೇನು ನಮ್ಮ ನಂದಿನಿ ಅಡ್ವರ್ಟೈಸ್ಮೆಂಟ್ ಇದೆ, ಇವತ್ತು ಆ ಟ್ರೀಸರ್ ಅನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳ ಅಮೃತಹಸ್ತದಿಂದ ಇವತ್ತು ಅದನ್ನು ಬಿಡುಗಡೆ ಮಾಡಿದ್ದೀವಿ. ಮತ್ತೆ ಒಂದು 2-3 ಹೊಸ ಸ್ವೀಟ್ಗಳನ್ನು ಕೂಡ ಇವತ್ತು ನಾವು ಮಾರುಕಟ್ಟೆಗೆ ಬಿಡುಗಡೆ ಮಾಡಿದ್ದೀವಿ. ಹೊಸ ಮೊಸರು ಅಂದ್ರೆ ಸ್ವಲ್ಪ ಫ್ಯಾಟ್ ಕಡಿಮೆ ಇರೋದು ಮೊಸರನ್ನು ಕೂಡ ಇವತ್ತು ನಾವು ಬಿಡುಗಡೆ ಮಾಡಿದ್ದೀವಿ. ಮತ್ತೆ ಎಮ್ಮೆ ಹಾಲು, ಬಫೆಲೋ ಮಿಲ್ಕ್, ಎಮ್ಮೆ ಹಾಲು ಬಹಳಷ್ಟು ಬೇಡಿಕೆ ಇದೆ ಆಂಧ್ರ ನಮ್ಮ ಪಕ್ಕದ ಗಡಿಯಲ್ಲಿ, ನಮ್ಮ ಕರ್ನಾಟಕ ರಾಜ್ಯದ ಪಕ್ಕದ ಗಡಿಯಲ್ಲಿ ಮತ್ತು ನಮ್ಮ ರಾಜ್ಯದಲ್ಲಿ ಕೂಡ ಎಮ್ಮೆ ಹಾಲಿನ ಬೇಡಿಕೆ ಬಹಳಷ್ಟು ಇರೋದ್ರಿಂದ ಇವತ್ತು ನಾವು ಎಮ್ಮೆ ಹಾಲನ್ನು ಕೂಡ, ಬೆಫೆಲೋ ಮಿಲ್ಕ್ ಕೂಡ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಯವರ ಅಮೃತಹಸ್ತದಿಂದ ಇವತ್ತು ಬಿಡುಗಡೆಯನ್ನು ಮಾಡಿಸಿದ್ದೀವಿ.